ದೀಪ ಬೆಳಕು ಕೊಡುತ್ತೆ ಅನ್ನುವ ಕಾರಣಕ್ಕೆ ಮಾತ್ರ ನಾವು ಹೊಗಳುತ್ತೇವೆ ಆದರೆ ಆ ಬೆಳಕಿಗೋಸ್ಕರ ಮೈಸುಟ್ಟುಕೊಂಡ ಬತ್ತಿ ಯಾರಿಗೂ ಕಾಣಿಸಲ್ಲ ಆ ಬೆಳಕಿಗೋಸ್ಕರ ಅಸ್ತಿತ್ವವನ್ನೇ ಕಳೆದುಕೊಂಡ ಎಣ್ಣೆ ಯಾರಿಗೂ ಕಾಣಿಸಲ್ಲ ಆ ಬೆಳಕಿಗೋಸ್ಕರ ಆಶ್ರಯ ಕೊಟ್ಟ ಹಣತೆ ಯಾರಿಗೂ ಕಾಣಿಸಲ್ಲ ದೀಪಕ್ಕೆ ಬೆಳಕು ಕೊಟ್ಟ ಬೆಂಕಿನೂ ಯಾರಿಗೂ ಕಾಣಿಸಲ್ಲ ಹಾಗೆಯೇ ಜೀವನ ಕೆಲವು ಸಲ ನಮ್ಮ ಶ್ರಮ ಇನ್ನೊಬ್ಬರ ಖ್ಯಾತಿಗೆ ಕಾರಣವಾಗಿ ಬಿಡುತ್ತೆ ಬೇಡುವವರಿಗೆ ವರವನ್ನು ನೀಡುವ ಯಾವ ಅಗೋಚರ ಶಕ್ತಿಯೂ ಜಗತ್ತಿನಲ್ಲಿಲ್ಲ ವ್ಯಕ್ತಿ ತಾನೇ ತನ್ನ ಪರಿಶ್ರಮದಿಂದ ಗಳಿಸಬೇಕು ಆಗಂತಕನೊಬ್ಬ ಭಗವಾನ್ ಬುದ್ಧನನ್ನ ಕೇಳ್ತಾನೆ ನೀವು ಇಷ್ಟು ದೊಡ್ಡ ವ್ಯಕ್ತಿ ಆದರೂ ಕೂಡ ಯಾಕೆ ಕೆಳಗೆ ಕೂರ್ತೀರಾ ಅಂತ ಬುದ್ಧ ಸುಂದರವಾಗಿ ಉತ್ತರ ಕೊಡ್ತಾನೆ ಕೆಳಗೆ ಕೂತ ವ್ಯಕ್ತಿ ಯಾವತ್ತಿಗೂ ಬೀಳೋದಿಲ್ಲ ಅಂತ ನಮ್ಮ ಬಳಿ ಸಾಧ್ಯವಿಲ್ಲ ಎನ್ನುವುದು ಯಾವುದು ಇಲ್ಲ ಮನಸ್ಸು ಅಂಜುತ್ತದೆ ಅಷ್ಟೇ ಧೈರ್ಯ ಮಾಡಿ ಮುಂದೆ ಸಾಗಿ ಗೆದ್ರೆ ಇನ್ನೊಬ್ಬರಿಗೆ ಪಾಠ ಹೇಳಿಕೊಡಬಹುದು ಸೋತ್ರೆ ನಾವೇ ಪಾಠ ಕಲಿಬಹುದು ಜಗತ್ತಿನ ಅತಿ ದೊಡ್ಡ ಪ್ರಾರ್ಥನೆ ಅಂದ್ರೆ ತಾಳ್ಮೆ ತನಗೂ ಒಂದು ದಿನ ಸಾವಿದೆ ಎಂದು ಅರಿತವನು ಇನ್ನೊಬ್ಬರಿಗೆ ಎಂದೂ ತೊಂದರೆ ಕೊಡುವುದಿಲ್ಲ ಮನುಷ್ಯ ಎಷ್ಟೇ ಕೆಂಪಗಿದ್ರೂ ಅವನ ನೆರಳು ಕಪ್ಪಗೆ ಇರುತ್ತೆ ನಾನು ಶ್ರೇಷ್ಠ ಅನ್ನುವುದು ಆತ್ಮವಿಶ್ವಾಸ ನಾನೇ ಶ್ರೇಷ್ಠ ಎನ್ನುವುದು ಅಹಂಕಾರ ಸೇಡಿಗಾಗಿ ಹೋರಾಡಿ ಯಾರು ಗೆದ್ದಿಲ್ಲ ಕ್ಷಮಾದಾನದಿಂದ ಯಾರು ಕೂಡ ಸೋತಿಲ್ಲ ನೀವು ಬದಲಾಯಿಸಲಾಗದ ಪರಿಸ್ಥಿತಿಯನ್ನು ಒಪ್ಪಿಕೊಳ್ಳುವುದು ಜೀವನದಲ್ಲಿ ಅತ್ಯಂತ ಶ್ರೇಷ್ಠ ಮತ್ತು ಸಂತೋಷದ ಕ್ಷಣ ನಿನಗಾದ ನೋವನ್ನು ಮರೆತು ಬಿಡು ಆದರೆ ಆ ನೋವಿನಿಂದ ಕಲಿತ ಪಾಠವನ್ನು ಎಂದಿಗೂ ಮರಿಬೇಡ